ಸಮಾಧಾನ ಏನೇನು ಮಾಡಿದ್ದೀನಿ ಅಂತ ರಣರಂಗಕ್ಕೆ ಹೋದಾಗ ಹೇಳ್ತೀನಿ ನಡೀರಿ. ಇನ್ನು ರಣರಂಗ ಸ್ಟಾರ್ಟ್ ಆಗಲಿ ಶಿವಲಿಂಗೇ ಹುಡ್ರಿಗೆ ಏನೇನು ಸಮಾಧಾನ ಮಾಡಿದ್ದೀನಿ, ಏನೇನು ಹೇಳಿದ್ದೀನಿ ಎಲ್ಲ ಸಮಾಧಾನ ಇದರಲ್ಲಿ ರಣರಂಗದಲ್ಲಿ ಹೇಳ್ತೀನಿ. ಜೆ ಡಿ ಎಸ್ ಇಂದ ಅವ್ರು ಎಮ್ ಎಲ್ ಎ ಆಗಿದವ್ರು ಕ್ಷೇತ್ರ ಅಭಿವೃದ್ಧಿ ಹೆಂಗೆ ಮಾಡಿದ್ರಿ? 3 ಬಾರಿ ಎಮ್ ಎಲ್ ಎ ಮಾಡ್ದು ಹೋಗಿದ್ರೆ ಕ್ಷೇತ್ರ ಅಭಿವೃದ್ಧಿ ಏನೇನು ಮಾಡಿದ್ವಿ ಅದು ಹೇಳೋ ನಡೀರಿ. ವರ್ಷ ಎಮ್ ಎಲ್ ಎ ಮಾಡಿದ್ದು ಯಾರು ರೀ? ಅರಸೀಕೆರೆ ಕುಡಿಯೋ ನೀರೈತಲ್ರಿ, ಕೌಶಿಕ್ ಮುಖರ್ಜಿ ಮನೆ ಬಾಗಿಲು ಆಫೀಸ್ಗೆ ಹೋಗಿ ಕರ್ಕೊಂಡು ಹೋಗಿ ನಾನು ಬಿ ಜೆ ಪಿ ಗೌರ್ಮೆಂಟಲ್ಲಿ ಮಾಡಿಸಿದ್ದು ಈಶ್ವರಪ್ಪ ಸೈನ್ ಹಾಕ್ಕೊಟ್ಟು ಬಂದು ಅಡಿಗೆಲ್ಲ ಹಾಕಿದ್ದೆ ಯಾರು? ಈಶ್ವರಪ್ಪ. ಅದು ತಡೆ ಹಿಡ್ದಿದ್ದೆ ಯಾರು? ಕಾಂಗ್ರೆಸ್ನವರಲ್ವ. ಅವರೇ ನಮ್ಮ ಹತ್ರ ಹೇಳಿದ್ದಾರೆ ಅವರು ದೇವ್ರು ಒಳ್ಳೇದು ಮಾಡಲಪ್ಪ ಅವ್ರಿಗೆ ಕಾಂಗ್ರೆಸ್ಗೆ ಹೋದರೆ 15 ವರ್ಷ ಈ ಪಾರ್ಟಿ ಅವರಿಗೆ ಎಲ್ಲ ಥರ ಸಕಲ ಸವಲತ್ತು ಕೊಟ್ಟಿದ್ದು. ಈಗ ಅವ್ರಿಗೆ ಬೇರೆ ಇದರಿಂದ ಇದ್ದರೆ ಅದು ಅವ್ರಿಗೆ ಅನುಕೂಲ ಆಗಿ ರಾಜಕೀಯವಾದ್ರೆ ಹೋದ್ರೆ ಒಳ್ಳೇದು. ಅವ್ರಿಗೆ ದೇವರು ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಮುಂದಿನ ದೃಷ್ಟಿ ಅವರಿಗೆ ದೇವರು ಚೆನ್ನಾಗಿಟ್ಟಿರಲಿ ಅಷ್ಟೇ. ಇಲ್ಲಿ 15 ವರ್ಷ ನಾವು ಸಾಕಿದ್ದೀವಿ, 15 ವರ್ಷ ಸಾಕಿ ಅಲ್ಲೇನು ಹೇಳ್ತಾರೆ ಅವರು, ಲಿಂಗಾಯತ್ ರೋಡ್ ಕೊಡಲ್ಲ, ಕುರುಬ ರೋಡ್ ಕೊಡಲ್ಲ ನನಗೆ. ಈಗ ಅವ್ರನ್ನ ಕುರುಬರನ್ನೂ ಅಧ್ಯಕ್ಷರು ಮಾಡಾಯ್ತಪ್ಪ 2.5 ವರ್ಷ. ಜನರಲಲ್ಲಿ ಬಿಳಿ ಚೌಡ ಇದ್ದಾರೆ, 2.5 ವರ್ಷ ಅಧ್ಯಕ್ಷರು ಮಾಡಿಕೊಟ್ಟು ಉಪಾಧ್ಯಕ್ಷ, ಅವ್ರಿಗೆ ರಾಜಕೀಯವಾಗಿ ಅನುಕೂಲ ಆಗಬೇಕು ಅಂತ. ಆಮೇಲೆ ಇವ್ರನ್ನ ಉಚ್ಚೆ ಹುಡ್ರನ್ನು ಮಾಡಿದೆ, ಅವರು ಕುರುಬ ಸಮಾಜ ತಾನೇ, ಅವ್ರಿಗೆ ಅನುಕೂಲ ಆದರೆ ರಾಜಕೀಯವಾಗಿ ಎಲ್ಲ ತ್ಯಾಗ ಮಾಡಿದ್ರು. ಅವ್ರ ಜಿಲ್ಲೆಯ ಜನರಲ್ ಸೀಟ್ನ ಎಲ್ಲ ಮಾಡಿದ್ದೀವಿ. ಅವ್ರಿಗೆ ಏನೇನು ಬೇಕೋ ಕುಮಾರಣ್ಣ ಮುಂದೆ ಕೂತ್ಕೊಂಡು ಯಾವುದೇ ಕಾರಣದಿಂದ ನಾನು ಜೆ ಡಿ ಎಸ್ ಬಿಡಲ್ಲ ಅಂತ ಸನ್ನಿವೇಶ ಬಂದರೆ ನಾನು, ಯಾಕೆಂದರೆ ಅವನ ಎದುರುಗಡೆ ಸೋಲಕ್ಕೆ ನಾನು ತಯಾರಿಲ್ಲ. ಯಾರು ಅದೆಂತನೂ ಹೆಸರು ಹೇಳ್ತಾರೆ ಅವರು, ಅದೆಂತ ಇನ್ನೊಂದು ಹೆಸರೈತೆ ಒಂದು. ಅವ್ರ ಮನೆ ಮುಂದ್ಗಡೆ ಹಣ ಟೈಮ್ ಕೊಡು ನನಗೆ 3 ತಿಂಗಳು, ನಾನು ಯಾವ ಕಾರಣದಿಂದ ಮೋಸ ಮಾಡಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದು ಹೋಗ್ಬೇಕಾದ್ರೆ ಅಂಥದ್ದು ಹೇಳಿಲ್ಲ ಅಂದರೆ ಧರ್ಮಸ್ಥಳಕ್ಕೆ ಹೋಗಿ ಸತ್ಯ ಮಾಡ್ತಾರೆ ಅಂತ ಹೇಳಿ ಆ ಹೇಳಿರೋದಿದ್ದರೆ ಅದನ್ನು ರೆಕಾರ್ಡ್ ಮುಖೇನೇ ನಿಮಗೆ ತೋರಿಸೋಣ. ಕುರುಗ್ ಓಟ್ ಹಾಕಲ್ಲ ಅಂತ ಹೇಳಿರೋದು, ವಕೀಲರು ಓಟ್ ಹಾಕಲ್ಲ ಅಂತ ಹೇಳಿರೋದು, ಆ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ.